ಅವರು ಕರ್ನಾಟಕ ಕಂಡಂತಹ ಮೊಟ್ಟ ಮೊದಲ ಸಮಾಜವಾದಿ. ದೇವರಾಜ ಅರಸು ಅವರಿಗಿಂತ ಮೊದಲೇ ಉಳುವವನೇ ಭೂಮಿಯ ಒಡೆಯನಾಗಬೇಕು ಅನ್ನುವ ಕನಸನ್ನ ಕಂಡವರು. ತಮ್ಮ ಕಡೆಯ ಉಸಿರಿರೋವರೆಗೂ ಬಡವ ಬಲ್ಲಿದ ರೈತ ಹಾಗೂ ಕಾರ್ಮಿಕರ ಪರವಾಗಿ ಧನಿಯೆತ್ತಿ ಹೋರಾಡಿದ ಧೀಮಂತ ನಾಯಕ. ಅವರು ಕೂಡ ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಹುಟ್ಟಿದವರು. ಹೆಸರು ಶಾಂತವೇರಿ ಗೋಪಾಲಗೌಡ. ಶಾಂತವೇರಿ ಗೋಪಾಲಗೌಡ ರಾಮ ಮನೋಹರ ಲೋಹಿಯಾ ಅವರ ವಿಚಾರಗಳಿಂದ ಪ್ರಭಾವಿತರಾಗಿದ್ದ ಹುಟ್ಟು ಹೋರಾಟಗಾರ. ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಹೋರಾಟ, ನಿಷ್ಠೆ ಹಾಗೂ ಪ್ರಾಮಾಣಿಕತೆಗಳಿಂದ ಮಾತ್ರ ರಾಜಕಾರಣ ಮಾಡಿದ ಆದರ್ಶ ರಾಜಕಾರಣಿ. ಗೋಪಾಲಗೌಡರು ಚುನಾವಣಾ ರಾಜಕೀಯ ಆರಂಭಿಸಿದ್ದು 1951 ಸೋಷಿಯಲಿಸ್ಟ್ ಪಕ್ಷದ ಮೂಲಕ. ಎಲ್ಲ ಇದ್ರು ಒಂದು ಬಿಳಿಯ ಅಂಗಿ ಹಾಗೂ ಕಚ್ಚೆ ಪಂಚೆ ಮಾತ್ರ ಅವರ ಗುರುತಾಗಿತ್ತು. ಅವರೊಬ್ಬ ಶುದ್ಧ ಹಸ್ತ ಹಾಗೂ ಸರಳಾತಿ ಸರಳ ರಾಜಕಾರಣಿ. ಆದ್ರೆ ಅವರ ಪ್ರಭಾವ ಆಕಾಶದಷ್ಟು ಎತ್ತರದಲ್ಲಿತ್ತು. ಗೋಪಾಲಗೌಡರ ವಿಚಾರಧಾರೆಗಳಿಂದ ಪ್ರಭಾವಿತರಾದ ದೇವರಾಜ ಅರಸು, ಎಸ್ ಬಂಗಾರಪ್ಪ, ಜೆಹೆಚ್ ಪಟೇಲ್ ಹಾಗೂ ಎಸ್ ಎಂ ಕೃಷ್ಣ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹೋದರು. ನಿಜ ಹೇಳಬೇಕು ಅಂದ್ರೆ ದೇವರಾಜ ಅರಸು ಅವರು ಜಾರಿಗೆ ತಂದಂತಹ ಉಳುವವನೇ ನೆಲದೊಡೆಯ ಅನ್ನುವ ಕ್ರಾಂತಿಕಾರಿ ಕಾನೂನು ಶಾಂತವೇರಿ ಗೋಪಾಲಗೌಡರ ಕನಸಾಗಿತ್ತು. ಗುರು ಅಂದುಕೊಂಡಿದ್ದನ್ನ ದಶಕದ ಬಳಿಕ ಶಿಷ್ಯನೊಬ್ಬ ಮಾಡಿ ತೋರಿಸಿದ್ದ. ಶಾಂತವೇರಿ ಗೋಪಾಲಗೌಡರು ತಮ್ಮ ಬದುಕಿನುದ್ದಕ್ಕೂ ಯಾವ ಚುನಾವಣೆಗೂ ನಯಾ ಪೈಸೆ ಹಣವನ್ನ ಖರ್ಚು ಮಾಡಲಿಲ್ಲ. ಬದಲಿಗೆ ಕ್ಷೇತ್ರದ ಜನರೇ ತಮ್ಮ ಕೈಲಾದ ಹಣವನ್ನ ಸಂಗ್ರಹಿಸಿ ಗೋಪಾಲಗೌಡರ ಚುನಾವಣಾ ಖರ್ಚಿಗೆ ಕೊಡ್ತಾ ಇದ್ರು. ಗೋಪಾಲಗೌಡ ಎನ್ನುವ ದಿವ್ಯ ಪ್ರಭೆಯ ಶಕ್ತಿ ಜನರ ಮನಸ್ಸಿನಲ್ಲಿ ಆ ಪರಿ ಬೆಳಗುತ್ತಿತ್ತು. ಗೋಪಾಲಗೌಡರನ್ನ ಜನ ಯಾವ ಮಟ್ಟಿಗೆ ಪ್ರೀತಿ ಮಾಡ್ತಾ ಇದ್ರು ಅಂದ್ರೆ, ಗೌಡರು ಅನಾರೋಗ್ಯಕ್ಕೆ ತುತ್ತಾಗಿ ಆಸ್ಪತ್ರೆ ಸೇರಿದ್ದ ಸಮಯಕ್ಕೆ ಚುನಾವಣೆ ಘೋಷಣೆಯಾಗುತ್ತೆ. ಗೋಪಾಲಗೌಡರು ಸಮಾಜವಾದಿ ಪಕ್ಷದಿಂದ ತಮ್ಮ ಶಿಷ್ಯ ಕೋಣಂದೂರು ಲಿಂಗಪ್ಪನವರನ್ನ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸ್ತಾರೆ. ಅಭ್ಯರ್ಥಿ ಲಿಂಗಪ್ಪನವರು ಅಷ್ಟೊಂದು ಪ್ರಸಿದ್ಧರೂ ಆಗಿರ್ಲಿಲ್ಲ. ಅವರಿಗೆ ಚುನಾವಣಾ ರೀತಿ ರಿವಾಜುಗಳು ಗೊತ್ತಿರಲಿಲ್ಲ. ಆಗ ಆಸ್ಪತ್ರೆಯಲ್ಲಿದ್ದ ಶಾಂತವೇರಿ ಗೋಪಾಲಗೌಡರು ಹೀಗೆ ಹೇಳಿ ಕಳುಹಿಸಿಕೊಡ್ತಾರೆ. ನೋಡಿ ಲಿಂಗಪ್ಪ, ನನ್ನ ಜನರ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ತೆಗೆದುಕೊಳ್ಳಿ ಈ ನನ್ನ ಹಸಿರು ಶಾಲನ್ನ. ಇದು ನಮ್ಮ ನಾಡಿನ ರೈತರ ಸಂಕೇತ. ಚುನಾವಣಾ ಪ್ರಚಾರದಲ್ಲಿ ಈ ಶಾಲನ್ನ ತೋರಿಸಿ ಇದು ಗೋಪಾಲಗೌಡರದ್ದು ಅಂತ ಹೇಳಿ ಜನ ಮತ ಕೊಡ್ತಾರೆ. ಅದೇನು ಆಶ್ಚರ್ಯ ಅಂದ್ರೆ, ಕೋಣಂದೂರು ಲಿಂಗಪ್ಪನವರು ಹಾಗೆಯೇ ಮಾಡಿದ್ರು. ಹೋದ ಕಡೆಯಲ್ಲೆಲ್ಲ ಗೋಪಾಲಗೌಡರ ಹಸಿರು ಶಾಲನ್ನ ತೋರಿಸಿ ಮತ ಯಾಚಿಸಿದ್ರು. ಚುನಾವಣಾ ಫಲಿತಾಂಶ ಗೌಡರು ಹೇಳಿದಂತೆಯೇ ಬಂದಿತ್ತು. ಕೋಣಂದೂರು ಲಿಂಗಪ್ಪನವರಿಗೆ ಅಭೂತಪೂರ್ವ ಗೆಲುವು ಸಿಕ್ಕಿತ್ತು. ಇದು ಶಾಂತವೇರಿ ಗೋಪಾಲಗೌಡರ ಬಗ್ಗೆ ಜನರಲ್ಲಿದ್ದ ಪ್ರೀತಿ, ಮಮತೆ, ಗೌರವಕ್ಕೆ ಸಾಕ್ಷಿಯಾದ ಘಟನೆಯಾಗಿತ್ತು. ಗೋಪಾಲಗೌಡರು ಕನ್ನಡ ಭಾಷೆಯ ಉಳಿವಿಗೂ ತಮ್ಮ ಜೀವನದ ದಿನಗಳನ್ನ ಸವಿಸಿದ್ದಾರೆ. ಇಂತಹ ಮಹಾನ್ ಚೇತನ, ಪ್ರಾಮಾಣಿಕ ರಾಜಕಾರಣಿ ಎಂದಿಗೂ ಭಾರತೀಯ ರಾಜಕೀಯ ಇತಿಹಾಸದ ಪುಟಗಳಲ್ಲಿ ಅಜರಾಮರರಾಗಿ ಉಳಿದಿದ್ದಾರೆ. ಭಾರತೀಯ ರಾಜಕಾರಣದಲ್ಲಿ ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆ ಎಂಬ ಮಾತುಗಳು ಬಂದಾಗ ಉದಾಹರಣೆಯಾಗಿ ಶಾಂತವೇರಿ ಗೋಪಾಲಗೌಡ ಎನ್ನುವ ನಮ್ಮ ಕನ್ನಡಿಗನ ಹೆಸರು ಪದೇ ಪದೇ ಕೇಳಿ ಬರುತ್ತಲೇ ಇರುತ್ತೆ.